ಅಮ್ಮ, ಈ ಜಾಗ ಒಬ್ಬರಿಗೆ ಮಾತ್ರ ಆಗೋದು. ನಾವು ಇಬ್ಬರಿದ್ದೇವಲ್ಲ. ಈ ಗೂಡು ನಿನಗೆ ಮಾತ್ರ. ನಾನು ಬೇರೊಂದು ಗೂಡು ಕಟ್ಟುಕೊರುತ್ತೀನಿ. ನೀನಿನ್ನೂ ದೊಡ್ಡೋಳಾಗಿದ್ದೀಯ. ಒಬ್ಬಳೇ ಇರೋದನ್ನ ಕಲಿಯಬೇಕು. ಅಮ್ಮ, ನೀನು ದೊಡ್ಡವಳಾಗಿದ್ದೀಯ. ನೀನು ಒಬ್ಬಳೇ ಇರೋದನ್ನು ಕಲಿತುಕೊಳ್ಳಬೇಕು ಎಂದು ಹೇಳಿದಳು. ಮತ್ತೆ ನನ್ನ ಗೆಳೆಯ ಒಬ್ಬ ಬಂದ. ಹೌದು, ನೀನ್ ಡೈಲಾಗ್ ಜನರು ಊರು ಬಿಟ್ಟು ಹೋಗುತ್ತಿದ್ದರು. ಅದಕ್ಕೆ ಅವರ ಮನೆ ಜಮೀನು ಎಲ್ಲ ಮುಳುಗೋಗ್ತಿದೆಯಂತೆ. ಸುಮಾರು ವರ್ಷಗಳಿಂದ ಇಲ್ಲೇ ಜಮೀನಿನ ಹೊಲ ಮಾಡ್ಕೊಂಡಿದ್ದು. ಆದರೆ ಎಲ್ಲ ನೀರ್ಪಾಲು. ದೇವ್ರೇ, ಯಾಕಪ್ಪ ನಮ್ಗೆ ಇಂಥ ಕಷ್ಟ ಕೊಟ್ಟಪ್ಪ? ಕಟ್ಟೆ ಕಟ್ತೀನಿ, ರಸ್ತೆ ಮಾಡ್ತೀನಿ ಅಂತ ಕಾಡಿನೇ ಬೆಳೆದು ಕೆರೆಗಳನ್ನೆಲ್ಲ ಮುಚ್ಚಿದ್ರು. ಮಳೆ ನೀರು ಭೂಮಿಗೆ ಸೇರದೆ ನಮ್ಮ ಮನೆ ಜಮೀನುಗಳೆಲ್ಲ ನೀರ್ಪಾಲು. ಅಯ್ಯೋ, ನಮ್ಮ ಮಕ್ಕಳ ಮನೆಯನ್ನ ಕಟ್ಕೊಂಡು ಎಲ್ಲಿಗಪ್ಪ ಹೋಗೋದು? ಅಯ್ಯೋ ದೇವರೇ. ಈಗ ಈ ಮನುಷ್ಯರು ತಮ್ಮ ದುರಾಸೆಯಿಂದ ತಮ್ಮನ್ನು ತಾವು